ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ ಬೈ ನಮ್ಮ ಕನ್ನಡ ಎಕ್ಸ್ಪೆರಿಮೆಂಟ್ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾವು ಇವತ್ತು ಎಕ್ಸ್ಪೆರಿಮೆಂಟ್ ಆದರೆ ಮಾಡ್ತಿದ್ದೀವಿ. ಅದೇನು ಅಂತ ಈಗಲೇ ಹೇಳ್ತೀನಿ ನಿಮಗೆ. ಇವತ್ತು ನಾವು ಮಾಡ್ತಿರೋ ಎಕ್ಸ್ಪೆರಿಮೆಂಟ್ ಬಂದುಬಿಟ್ಟು ಬೈಕ್ ಸೌಂಡ್ ಚೇಂಜರ್. ಆ ಬೈಕ್ ಸೌಂಡ್ ನಾವು ನಮ್ಮ ಹತ್ರ ಥಮ್ಸ್ ಅಪ್ ಟಿನ್ ಇದೆ, ಆ ಟಿನ್ ಯೂಸ್ ಮಾಡಿಕೊಂಡು ನಾವು ಸೌಂಡ್ ಆದರೆ ಚೇಂಜ್ ಮಾಡ್ತಿದ್ದೀವಿ. ನಮ್ಮ ಹತ್ರ ಇರೋದು ಸ್ಟಾರ್ ಸಿಟಿ ಬೈಕ್. ಆ ಬೈಕ್ನ ನಾವು ಚೇಂಜ್ ಮಾಡಿದ್ರೆ ಅದು KTM ಆಗುತ್ತಾ ಡ್ಯೂಕ್ ಆಗುತ್ತಾ ನೋಡೋಣ. ಆ ಸೌಂಡ್ ಎಫೆಕ್ಟ್ ಆದರೆ ಯಾವ ರೀತಿ ಬರುತ್ತೋ ನಂಗಾದರೆ ಗೊತ್ತಿಲ್ಲ, ಟ್ರೈ ಮಾಡಿ ನೋಡೋಣ ಬರ್ರಿ. Guys, let's start our experiment. ಗಾಯ್ಸ್, ನಮ್ಮ ಟಿನ್ ಆದರೆ ಖಾಲಿ ಆಗೋಯ್ತು. ಈಗ ಇದನ್ನೆಲ್ಲ ನೀಟಾಗಿ ನಾವು ಓಪನ್ ಆದರೆ ಮಾಡಬೇಕು ಫ್ರಂಟ್ ಸೈಡ್. ಆ ಫ್ರಂಟ್ ಸೈಡ್ ಓಪನ್ ಮಾಡಿದ್ರೆ ಮಾತ್ರ ನಮ್ಮ ಸೈಲೆನ್ಸರ್ ಏರ್ ಡೈರೆಕ್ಟ್ ಅದರೊಳಗಡೆ ಇನ್ಸರ್ಟ್ ಆಗುತ್ತೆ ಮತ್ತು ಸೌಂಡ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಬರ್ರಿ ನಾವಾದ್ರೆ ಈಗ ಅದನ್ನು ಓಪನ್ ಮಾಡೋಣ. ಗಾಯ್ಸ್, ಈಗಾದರೆ ನಾನು ನಮ್ಮ ಟಿನ್ಗೆ ಈ ಥರ ತಂತಿನಾದ್ರೆ ಫಿಕ್ಸ್ ಮಾಡಿದ್ದೀನಿ. ಈಗ ನಮ್ಮ ನಾರ್ಮಲ್ ಬೈಕ್ ಸೌಂಡು ನೋಡ್ಬರ್ರಿ ಯಾವ ಥರ ಇದೆ ಅಂತ. ನಾರ್ಮಲ್ ಬೈಕ್ ಸೌಂಡ್ ಆದರೆ ನೋಡ್ಬೋದು ನೀವು. ನಾರ್ಮಲ್ ಬೈಕ್ ಸೌಂಡ್ ಆದರೆ ಈಗಿದೆ, ರೈಸ್ ಮಾಡ್ತೀವಿ. ನಾರ್ಮಲ್ ಬೈಕ್ ಸೌಂಡ್ ಆದರೆ ಈಗಿದೆ. ಈಗ ನಮ್ಮ ಟಿನ್ ಇಟ್ಟು ನೋಡೋಣ ಸೌಂಡ್ ಯಾವ ಥರ ಬರುತ್ತೆ ಅಂತ. ಗಾಯ್ಸ್, ಈಗಾದರೆ ನಾವು ಈಗ ನಮ್ಮ ಟಿನ್ನನ್ನು ಇದಕ್ಕೆ ಫಿಕ್ಸ್ ಮಾಡಿ ನೋಡೋಣ ನಮ್ಮ KTM ರೆಡಿ ಆಗುತ್ತೆ ಅಲ್ವೋ. ಲೆಟ್ಸ್ ಸ್ಟಾರ್ಟ್. I won't look back ever again. You can't stop what's moving. You can't stop what's moving. I'm changing my life and ಬೈಕ್ ಫೈನಲ್ ಲುಕ್ ಆದರೆ ಈ ಥರ ಇದೆ. ಹಿಂದೆಗಡೆ ಅಟ್ಯಾಚ್ ಟಿನ್, ಅದು ಮ್ಯಾಚಿಂಗು ಇದೆ. ಈಗ ಸೌಂಡ್ ಹೇಗೆ ಬರುತ್ತೋ ನೋಡೋಣ ಬರ್ರಿ. ಈಗ ನಮ್ಮ KTM ಡ್ಯೂಕ್ ಸೌಂಡ್ ಬರೋ ಬೈಕ್ನ ಆದರೆ ರೈಡ್ ಮಾಡೋಣ ಬರ್ರಿ. ಲೆಟ್ಸ್ ಸ್ಟಾರ್ಟ್ ಅವರ್ ರೈಡ್. ಲೆಟ್ಸ್ ಸ್ಟಾರ್ಟ್ ಅವರ್ ಜರ್ನಿ. ಸೌಂಡ್ ಒಂದ್ಸರಿ ಕೇಳ್ರಿ. ಗಾಯ್ಸ್, ನೀವಾದರೆ ನೋಡ್ಬೋದು ನಾವು ಗಾಡಿಯಲ್ಲಿ ಹೋಗ್ತಿದ್ರೆ ಯಾವ ಥರ ಸೌಂಡ್ ಬರ್ತಿದೆ ಅಂತ. ನಾವು ಹೋಗ್ತಿರೋ ರೂಟಲ್ಲಿ ಸುಮಾರು ಜನ ಇದ್ದರು, ಎಲ್ಲ ವಿಚಿತ್ರವಾಗಿ ನೋಡ್ತಿದ್ದಾರೆ ಅಲ್ಲಿರೋರು. ನೀವು ನೋಡ್ಬೋದು ಏನಿದು ಈ ಥರ ಸೌಂಡ್ ಬರ್ತಿದೆ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ ನಮ್ಮ ಡ್ಯೂಕ್ ಬೈಕ್ ಈ ಥರ ಸೌಂಡ್ ಬರುತ್ತೆ ಅಂತ. They say anything negative, cause I just wanna hear it out your mouth, yeah. Give me fuel, it's a tool that I use to go ahead and run my fucking mouth, yeah. I take shots, I take loss, I make shots, I miss lots. I tell you get big box, you get yachts, you swing lots and pop off a big shot. I ain't done chasing, got big dreams, bigger things, impatient. Who's at the top think they need replacement? Who's at the top think I'm gonna erase and face it? I don't give up quick, I don't give up shit, I won't give up this. Cause I know that I want it, know that I'm on it, I'll make